ಕರ್ನಾಟಕ ಸರ್ಕಾರ ಬಂದು ಮತ್ತೆ ಮಹದಾಯಿ ಹೋರಾಟಗಾರರ ಮೇಲೆ ಕೇಸನ್ನು ಮತ್ತೆ ಜಾರಿ ಮಾಡಿದೆ. ಸೊ ಪೂರ್ವದೊಳಗೆ ಅದನ್ನ ಮಾಡುವುದಿಲ್ಲ ಅಂತ ಹೇಳಿದ್ರು. ಸೊ ಮಾಡುವುದಿಲ್ಲ ಅಂತ ಕೇಸ್ ವಿಡ್ರಾ ಮಾಡ್ಕೊಂಡಿದ್ರು, ಮತ್ತೆ ಇವತ್ತು ಅದನ್ನ ಅವರಿಗೆ ಮೇಲೆ ಕೇಸನ್ನು ಹಾಕಿದ್ದಾರೆ. ನವಲ್ಗುಂಜ್ ಜೆ ಎಂ ಎಫ್ ಸಿ ಕೋರ್ಟ್ ಹಾಕಿ ಹಂಗೇನ ರೈತರ ಮೇಲೆ ಹಾಕಿದ್ರೆ ನಾವಿಬ್ರು ಸೇರ್ಕೊಂಡು ಖಂಡಿಸ್ತೀವಿ. ಸೊ ಇದನ್ನ ನಾವು ಖಂಡಿಸ್ತೀವಿ. ಸೊ ನಂದಿಕೇಶ್ವರ್ನಲ್ಲಿ ಪ್ರಾರ್ಥನೆ ಇದೆ, ಆದಷ್ಟು ಬೇಗ ಮಹದಾಯಿ ಕರ್ನಾಟಕಕ್ಕೆ ಬರಬೇಕು. ಹೌದು, ಮನುಷ್ಯತ್ವ ಅಂತ ಒಂದೇ ಒಂದು ದೃಷ್ಟಿಕೋನ ಇಟ್ಕೊಡ್ರಿ, ರೈತರ ಹಕ್ಕದು, ರೈತರ ಹಕ್ಕದು. ಸೊ ಇವತ್ತು ಬೆಳಗ್ಗೆ ಆಗಿದ್ದು ನೀರು ಕೇಳ್ತಾರೆ, ಕುಡಿಯೋನಿಲ್ಲ, ಬಿಸ್ಲರಿ ವಾಟರ್ ಅಲ್ಲ. ಸೊ ಆದ್ರಿಂದ ಈಗ ಹೇಳಬೇಕು ಇನ್ನೊಂದು, ಇವತ್ತು ಮಹದಾಯಿ ಹೋರಾಟಗಾರರ ಮೇಲೆ ಮತ್ತೊಂದು ಕರ್ನಾಟಕ ಸರ್ಕಾರ ಬಂದು ಮತ್ತೊಂದು ಕೋರ್ಟ್ ಕೇಸನ್ನು ಮತ್ತೆ ಜಾರಿಗೊಳಿಸಿದೆ. ಅದು ಏನಂತಂತಂದ್ರೆ ಗೌರ್ಮೆಂಟಿನ ವಸ್ತುಗಳನ್ನು ಹಾನಿ ಮಾಡಿದ್ದೇವೆ ಅಂತ ಅನ್ನೋ ಕಾರಣಕ್ಕೋಸ್ಕರವಾಗಿ ಮತ್ತೊಮ್ಮೆ ಅವ್ರ ಮೇಲೆ ಕೋರ್ಟ್ ಕೇಸನ್ನು ಜಾರಿ ಮಾಡಿದೆ. ಇದೇ ಸರ್ಕಾರ ಮಧ್ಯೆ ಕೇಳಿತ್ತು ಏನು ಅಂತಂದ್ರೆ, ಇಲ್ಲ ನಾವು ಯಾವುದೇ ಕೋರ್ಟ್ ಕೇಸ್ಗಳನ್ನು ಹಾಕುವುದಿಲ್ಲ ಅಂತ ಹೇಳಿತ್ತು. ಆದರೆ ಇವತ್ತು ಬೆಳಗ್ಗೆ ಮತ್ತೆ ನವಲ್ಗುಂಜ್ ಜೆ ಎಂ ಎಫ್ ಸಿ ಕೋರ್ಟು 13 ಜನರ ಮೇಲೆ ಆ ಕೇಸನ್ನು ನಡೆಸ್ತಾ ಇದೆ. ಒಟ್ಟಾರೆ 172 ಜನ ಹೋರಾಟಗಾರರಿದ್ದರೆ ಈ 13 ಜನರನ್ನೇ ಟಾರ್ಗೆಟ್ ಮಾಡಿಕೊಂಡು ಮಾಡಿದಂಥದ್ದಾಗಿದೆ. ಆದ್ದರಿಂದ ನಾನು ಇದನ್ನು ಇವತ್ತಿನ ದಿವಸ ಖಂಡಿಸ್ತಾ ಇದ್ದೇನೆ. ಯಾಕೆ ಅಂತಂತಂದ್ರೆ ರೈತರು ಕೇಳ್ತಾ ಇರೋದು ನೀರು, ನೀರು ಕೇಳಿದವಂಗೆ ಕೊಡಲಿಲ್ಲ ಅಂತಂದ್ರೆ ಹಳ್ಳಿ ಜನ್ಮ ಬರ್ತದ ಅಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಇರ್ತಿರ್ಬೇಕಾದ್ರೆ ನೀರು ಕೇಳ್ತಿರುವಂತ ರೈತರಿಗೆ ಅಥವಾ ಯಾರೋ ಬಂದು ನೀರು ಕೇಳ್ತಾರಂದ್ರೆ ನಾವು ಖುಷಿಯಿಂದ ಕೊಡ್ತೇವೆ. ಸೊ ಅದಕ್ಕೆ ನಾನು ಪ್ರಧಾನಿ ನರೇಂದ್ರ ಮೋದಿ ಅವರಲ್ಲಿ ಭೇಟಿಯಾಗುವಂಥದ್ದು ಇದೆ. ಸೊ ಆ ಭೇಟಿಯಾಗುವ ಮುಂದಾಗ ಇವತ್ತಿನ ದಿವಸ ಇಡೀ ಮಾಧ್ಯಮದ ಮುಂದೆ ನಾನು ಇಷ್ಟೇ ಹೇಳ್ತಾ ಇದ್ದೇನೆ, ಅದೇನು ಅಂತಂತಂದ್ರೆ ತಪ್ಪದೆ ಮನುಷ್ಯತ್ವ ಅಂತಾನು ಒಂದೇ ಒಂದು ದೃಷ್ಟಿಕೋನ ಇಟ್ಕೊಂಡು ನೀವು ನೀರನ್ನ ಕರ್ನಾಟಕಕ್ಕೆ ಬಿಡ್ರಿ. ಎಲ್ಲೋ ಹರಿದು ಹೊಂಟದ ನೀರು ವೇಸ್ಟ್ ಆಗ್ಲಿಕ್ಕೆ ಆ ನೀರನ್ನ ನಾವು ಕೇಳಲಿಕ್ಕೆ 36 TMC ನೀರು ಬೇಕಾಗಿದೆ. ಅದ್ರೊಳಗೆ ಒಂದು 15-16 TMC ನೀರು ಬಂದ್ರು ನಮಗೆ ಬಹಳ ತೊಂದರೆ ಆಗ್ತದೆ. ಬಟ್ ಇವತ್ತು ಬೆಳಗ್ಗೆ ಆ ಒಂದು ರೈತರ ಮೇಲೆ ಮತ್ತೊಮ್ಮೆ ಕೇಸ್ ಹಾಕಿದ್ದು ಇದು ಬಹಳ ಮನಸ್ಸಿಗೆ ನೋವಾಗ್ತಾ ಇದೆ. ಆದ್ದರಿಂದ ಆ ಕೇಸನ್ನು ಹಿಂಪಡಿಬೇಕು. ಯಾವ ಸರ್ಕಾರ ನಾನು ಹಿಂಪಡಿತೇನೆ ಅಂತ ಹೇಳಿ ಹಿಂಪಡೆದದ್ದಿದೆ, ಅದೇ ಸರ್ಕಾರ ಮತ್ತೆ ಹೊಳ್ಳಿ ಅವ್ರ ಮೇಲೆ ಕೇಸ್ ಆಗ್ತಾ ಇದೆ ಅಂತಂತಂದ್ರೆ ಇದೆಲ್ಲೋ ಒಂದು ಪೊಲಿಟಿಕಲ್ ಇಶ್ಯೂ ಆಗಿ ಅದನ್ನು ಕನ್ವರ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಾಮಾಣಿಕ ಬಾರಿ ಯಾರು ಮಹದಾಯಿ ಹೋರಾಟಕ್ಕೋಸ್ಕರವಾಗಿ ದುಡಿತಾ ಇದ್ದಾರೆ ಅಂತ ರೈತರಿಗೆ ನೀರನ್ನು ಕೊಡಿ. ಅವರೇನು ನಿಮಗೆ ರೊಕ್ಕ ಕೇಳಿಲ್ಲ, ಸಾಲ ಮನ್ನಾ ಮಾಡ್ರಿ ಅಂತ ಕೇಳಿಲ್ಲ, ಅಥವಾ ನಮ್ಮ ಭೂಮಿಗೆ ಹಿಂಗಾಗ್ಲಿ ಹಂಗಾಗ್ಲಿ ಏನೂ ಕೇಳಿಲ್ಲ, ಕೇಳಿದ್ದಿಷ್ಟೇ ನೀರು ಕೊಡಿ ಅಂತ. ಸೊ ಈ ನೀರಿಗೋಸ್ಕರವಾಗಿ ಹೋರಾಟದಲ್ಲಿ ಮನುಷ್ಯತ್ವ ಅಂತ ಅನ್ನೋದು ಒಂದೇ ಒಂದು ದೃಷ್ಟಿಕೋನ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ನಾನು ಈಗಾಗಲೇ ಒಂದು ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಲೆಟರಲ್ಲಿ ಕೂಡ ಅವ್ರ ಜೊತೆಗೆ ಅವರ ಆಫೀಸಲ್ಲಿ ನಾನು ಮಾತಾಡಿದ್ದೇನೆ. ಅವರು ಸಿಗಲಿಕ್ಕೆ ಒಂದು ಅವಕಾಶ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸೊ ಅವರು ಅವಕಾಶ ಕೊಟ್ಟ ತಕ್ಷಣ ಅವರ ಹತ್ರ ಹೋಗಿ ನಾನೇ ಖುದ್ದಾಗಿ ಭೇಟಿಯಾಗಿ ಅದಕ್ಕೆ ನಾನು ಆ ಹೋರಾಟದ ಮುಂಚೂಣಿಯಲ್ಲಿರುವಂಥ ಸುಬ್ರತ್ ಮಠ ಅವ್ರಿಗೂ ಒಂದು ಸತ ನಾನು ಮಾತಾಡಿದ್ದೆ. ಅವ್ರಿಗೆ ಹೇಳಿದ್ದೆ ಅಕಸ್ಮಾತ್ತಾಗಿ ನಾನು ಉಪವಾಸ ಸತ್ಯಾಗ್ರಹ ಕೂತ್ರೆ ನೀವು ಎಲ್ಲರೂ ನನ್ನ ಜೊತೆಗೆ ಸಾಥ್ ಕೊಡ್ತೀರಾ ಅಂದಾಗ ಅವ್ರು ಒಂದೇ ಒಂದು ಮಾತು ಹೇಳಿದರು, ಇದು ನಿಮ್ಮೊಬ್ಬರ ಹೋರಾಟವಲ್ಲ, ಕಿಂತು ಪ್ರತಿಯೊಬ್ಬ ಕನ್ನಡಿಗರ ಹೋರಾಟ, ಕರ್ನಾಟಕದ ಜನರ ಹೋರಾಟ. ಹೀಗಾಗಿ ಈ ಹೋರಾಟದಲ್ಲಿ ಅವಶ್ಯವಾಗಿ ನಾವು ನಿಮ್ಮ ಜೊತೆಗಿದ್ದೇವೆ ಅಂಥೇಳಿ ಬಿಗ್ ಬಾಸ್ ಮನೆಯಲ್ಲೂ ಕೂಡ ನಾನು ಆ ಕಾರಣಕ್ಕೋಸ್ಕರವಾಗಿ ರೈತರ ಮತ್ತು ಸೈನಿಕರ ಹೋರಾಟವನ್ನೇ ತೆಗೆದುಕೊಂಡು ಹೋಗಿದ್ದೆ. ಸೊ ಇಲ್ಲಿಯೂ ಹೊರಗಡೆ ಬಂದ ಮೇಲೂ ಕೂಡ ಅದನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಹದಾಯಿಗೋಸ್ಕರವಾಗಿ ಯಾವುದೇ ಕ್ಷಣದಲ್ಲಿಯೂ ಕೂಡ ನಾನು ಹೋರಾಟಕ್ಕೆ ಸಿದ್ಧ. ಆದರೆ ಹಿಂಸಾತ್ಮಕವಾಗಿ ಮಾತ್ರ ಇರಬಾರ್ದು, ಹಿಂಸೆ ಆಗಬಾರ್ದು. ಸಾತ್ವಿಕವಾದಂತಹ ಹೋರಾಟಗಳಿದ್ದರೆ ಅವಶ್ಯವಾಗಿ ನಾನು ಅದರಲ್ಲಿ ಪಾಲ್ಗೊಳ್ತೇನೆ.